ಕಲಪ ಕರಿಕಟ್ಟಿ ಜನಸೇವೆ ನನ್ನ ಮುಖ್ಯ ಗುರಿ. ಮಾರಡಗಿ ಗ್ರಾಮ ಪಂಚಾಯತ್ ಚುನಾವಣೆ 2021 ಗೌಡಿಕೊಪ್ಪ ಹಾಗೂ ಸೋಮಾಪುರ ಗ್ರಾಮಗಳ ಎರಡನೇ ವಾರ್ಡಿನ ಸಾಮಾನ್ಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾರೆ. ಇವರನ್ನು ಇಡೀ ಗ್ರಾಮದ ಹಿರಿಯರು, ಮಾಜಿ ಸದಸ್ಯರು, ನಮ್ಮ ಗ್ರಾಮದ ಅಭಿವೃದ್ಧಿ ಕಾರ್ಯಗಳಾದ ರಸ್ತೆ ಗಟಾರು ಸುಧಾರಣೆ ಮಾಡಿರುವುದಿಲ್ಲ ಎಂದು ಗುಂಗುಡಿಕೊಪ್ಪ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಈ ಸಲ ನಮ್ಮೂರಿನ ಯುವಕನಾದ ಕಲ್ಲಪ್ಪ ಮಲ್ಲಪ್ಪ ಕರಿಕಟ್ಟಿಯವರನ್ನು ಚುನಾವಣೆಯಲ್ಲಿ ಆರಿಸಿ ತರಲು ಗ್ರಾಮಸ್ಥರು ನಿರ್ಧರಿಸಿದ್ದಾರೆ. ಇವರನ್ನು ಮಾತನಾಡಿಸೋಣ ಬನ್ನಿ. ನಮ್ಮ ಮಾರಡಿಗೆ ಪಂಚಾಯಿತಿ ನಮ್ಮ ಊರಿನ ಹಿರಿಯರು ಕೂಡ ನಿಂದಿರಿಸಿದ್ದ ಅಭ್ಯರ್ಥಿನ ಸರ. ಈಗ ನಮ್ಮ ಊರಿಗೆ ಶೌಚಾಲಯ, ಇವ್ರ ರೋಡಿನ ಗಟರ, ಇವನದು ಯಾವನ ವ್ಯವಸ್ಥೆ ನಮ್ಗೆ ಕರೆಕ್ಟಾಗಿ ಮಾಡಿಲ್ಲ. ಅದಕ್ಕೆ ನಮ್ಮ ಊರನ್ನ ಹಿರಿಯರು ಕೂಡ ನಾನು ನಿಂದಿರಿಸ್ಯಾರ ಸರ. ಮತ್ತು ಊರಿಗೆ ಬಸ್ ಒಂದಿಲ್ಲ ರೀ ಹೊಳಿ ಸರ. ಮತ್ತು ನಮ್ಮ ಊರಿನ ಶಾಲೆಯ ಅಭ್ಯರ್ಥಿ ಹುಡುಗರು ಸೋಮಾಪುರಕ್ಕೆ ಹೋಗ್ಬೇಕು ರೀ. ಆ ಒಳಗಿನ ರಸ್ತೆನೂ ಇದಿಲ್ಲ ಸರ. ಅದನ್ನೋದು ಯಾರು ಹಿಂದಕ್ಕೆ ಇದು ಬಂದರೂ ಯಾರು ಇದನ್ನು ಇದಾದ ಮಾಡಿಲ್ಲ ಸರ. ಅದಕ್ಕಾಗಿ ನಮ್ಮ ರೈತರ ದಾರಿಗದು ಇಸ್ಕರ ಆಗಿ ನಿಂತಿದ್ದೆ ನಮ್ಮ ರೈತರು ಕೂಡ ನಿಂದಿರಿಸ್ಯಾರ ಸರ. ಸ್ವಲ್ಪ ಏನೋ ಅಂದ್ರೆ ರಸ್ತೆಯಲ್ಲೇ ಇದಾಗೆ ತಂದರು ಸರ. ಅವನದು ನಮ್ಮ ಗೌರ್ಮೆಂಟಿಂದ ಸವಲತ್ತು ಬಂದಿದ್ದು ರೀ. ಎಷ್ಟು ರೈತರಿಗೆ 4 ಕ್ಯೂ ಮೇಲೆ ಇಟ್ಕೊಂಡು ಕೆಲಸ ಮಾಡ್ತಾನೆ ಸರ್. ಕುಡಿಯೋ ನೀರಿನ ವ್ಯವಸ್ಥೆ ಸರ್, ಒಳ್ಳೆಯ ಫಿಲ್ಟರ್ ಐತ್ರಿ ನಮ್ಗೆ ಸರ. ಅದು ಕುಡಿಯೋ ನೀರಿನ ವ್ಯವಸ್ಥೆ ಅಂದ್ರೆ ಕುಡಿ ನೀರಿನ ವ್ಯವಸ್ಥೆನೂ ಮಾಡ್ತೇವೆ ಸರ್. ಅದಕ್ಕೆ ಸರ್ಕಾರಿ ಸೌಲಭ್ಯ ಏನೋ ಬಂದಾವ ಅಂದ್ರೆ ಸರ್, 4 ನಮ್ಮ ಹಿರಿಯರ ಮೇಲೆ ಇಟ್ಕೊಂಡ್ರೆ ಮುಂದೆ ಕೆಲಸ ಮಾಡ್ತಾನೆ ಸರ್. ಅದ್ರಾಗ ಬಡ ಜನರಿಗೆ ಶೌಚಾಲಯ ಒಬ್ಬೊಬ್ಬರು ಅದಾವೆ ರೀ, ಎಲ್ಲರಿಗದು ಸ್ವಲ್ಪ ಬಡವ್ರ ಜನರಿಗೆ ಎಲ್ಲ ರೀ ಪ್ಲಾಟ್ ಸಂಖ್ಯೆನೂ ಅವ್ರು ಬಂದಿದ್ದು ರೀ. ಆದರೆ ಎಲ್ಲ ಅವ್ರಿಗೆ ಸೌಲತ್ತು ಮಾಡ್ಕೊಂಡು ಇದನ್ನು ಮಾಡ್ತೇನೆ ಸರ್. ನಾನು ಸರ್ ಶೌಚಾಲಯ ರೀ ಹೊಳ್ ಬಡ ಜನರಿಗೆ ಪ್ಲಾಟಿಂದ ರೀ ಒಳ್ಳೆಯ ಗಟರಂಕಾರಲ್ಲಿ ಇದನ್ನು ಮಾಡ್ಯಲ್ಲ ಸರ್. ಬೇಕಾದ್ರೆ ಊರಾಗ ಹೋಗಿ ನೋಡ್ಕೊಂಡು ಬರ್ನು, ಯಾಕಂದ್ರೆ ಎಲ್ಲ ರೈತರು ಕೂಡ ನಾನು ಇದನ್ನು ಮಾಡ್ಕೊಂಡು ಆಯ್ಕೆ ಮಾಡಿ ನಿಂದಿರಿಸ್ಯಾರ ಸರ್. ನೀವು ಎಷ್ಟು ವರ್ಷದಿಂದ ಆತ್ರಿ ಸಮಾಜ ಸೇವೆ ಮಾಡಕ್ಕೆ ಸರ್? ನಾನು ಏನೇ ಒಂದು ಕೆಲಸ ಅಂದರೆ ಯಾರೋ ಒಬ್ಬರು ಫೋನ್ ಇಚ್ಚಾರ ಅಂದ್ರೆ ಅವ್ರು ಗಾಡಿ ದಂಧೆ ಮಾಡ್ತಿದ್ದೆ ಸರ್. ಒಂದು ಯಾರೋ ಫೋನ್ ಇಚ್ಚಾರ ರಾತ್ರಿ 12 ಹಚ್ಚಾರ ಅಂದ್ರೆ ಅದು ಹೋಗಿ ಅವ್ರನ್ನ ಕರ್ಕೊಂಡು ಹೋಗಿ ದವಾಖಾನೆ ತೋರಿಸ್ಕೊಂಬಂದು ಹೊಳ್ಳಿ ಮನೆಗೆ ಬಿಟ್ಟು ಹೊಳ್ಳಿ ನಾನು ಮತ್ತೆ ಹೊಳ್ಳಿ ಇದನ್ನು ಮಾಡ್ತಿದ್ದೆ ಸರ್, ಗಾಡಿ ದಂಧೆಗೆ ಮಾಡ್ತಿದ್ದೆ ಸರ್. ನಾನು ಒಂದು ಏನೋ ಫಂಕ್ಷನ್ ಅದಾವ ಅಂದ್ರೂ ಅಲ್ಲಿ ನಿಂತು ಮಾಡ್ಕೋತಿದ್ದೆ ಸರ್. ಮತ್ತೆ ಅದಕ್ಕೆಲ್ಲರೂ ನನ್ನ ಇದನ್ನು ಮಾಡ್ಕೊಂಡು ಆಯ್ಕೆ ಮಾಡಿ ನಿಂದಿರಿಸ್ಯಾರ. ರೈತರಿಗೆ ಏನೋ ಸವಲತ್ತು ಬಂದಾವ ಅಂದ್ರೆ ಸರ್ ಹೆಲ್ಪಿಂಗ್ ಮಾಡಿಕೊಡ್ತಾನೆ ಸರ್. ಗೌರ್ಮೆಂಟ್ ಇಂದ್ರೆ ಏನೋ ಬರಲಿ ಸರ್, 4 ಕ್ಯೂ ಮೇಲೆ ಇಟ್ಕೋತಾನೆ ಸರ್ ಮೇನ್ ಹಿರಿಯರಿಗೆ. ಆವಾಗ ನಾ ಕೆಲಸ ಮಾಡ್ಕೊಂಡು ಇದನ್ನು ಮಾಡ್ತಾನೆ ಸರ್. ಒಂದು ಪ್ಯಾರಲ್ ತೋಟ ಬರಲಿ ರೀ, ಅದನ್ನು ಈಗ ಒಂದು ಗೌರ್ಮೆಂಟ್ ಇಂದ್ರೆ ಅದನ್ನು ಸಹ ಇದನ್ನು ಮಾಡಿಕೊಡ್ತೀವಿ ರೀ. ಹೊಳ್ಳಿ ಸರ ಒಂದು ಏನೋ ಒಂದು ಗೌರ್ಮೆಂಟ್ ಇಂದ್ರೆ ಬಂದ ತಂದರೂ ರೀ ಅದನ್ನೆಲ್ಲ ನಮ್ಮ ರೈತರಿಗೆ ಹೇಳ್ಕೊಂಡು ಅದನ್ನೆಲ್ಲ ಇದನ್ನು ಮಾಡಿಕೊಡ್ತೀವಿ ಸರ್. ಮತ್ತು ಸರ್ ಹೊಳ್ಳಿ ರೈತರಿಗೂ ಸ್ವಲ್ಪ ಹೇಳ್ಕೊಂಡು ಇದನ್ನು ಮಾಡಿ ಇಂಥ ಬಂದದಂತೇಳಿ ಸ್ವಲ್ಪ ಎಲ್ಲ ಥರದಿಂದ ಹೇಳ್ಕೊಂಡೆ. 4 ನಮ್ಮ ಹಿರಿಯರಿಗೆ ಹೇಳ್ಕೊಂಡೇನು ರೀ, ಅವ್ರು ಹಾಗೆ ಎಲ್ಲ ಇದನ್ನು ಮಾಡ್ಕೋತಾರೆ ರೀ. ಪಂಚಾಯತ್ ಏನೋ ಬಂದಿರ್ತಾರೆ ಅವ್ರು ಬಂದು ಕ್ಯೂ ಮೇಲೆ ಇಟ್ಟಿನ ಸರ್. ಎಷ್ಟೋ ಅವ್ರಿಗೆ ಮತ್ತೆ ಇದಕ್ಕೆ ಸರ್ ನನ್ನ ಮೇಲೂ ಖುಷಿ ಇಕ್ಯಾರ. ರೇಷ್ಮೆ ಇಲಾಖೆ ಅಂತಾರೆ ಸರ್, ಅವೊಂದು ಏನೋ ಇದು ಬರ್ತೈತೆ ರೀ ಅದು ಸಬ್ಸಿಡಿ ಅದು ಸರ್. ಅವನದು ಎಷ್ಟೋ ನಮ್ಮ ರೈತರಿಗೆ ಸ್ವಲ್ಪ ಹೆಲ್ಪ್ ಮಾಡಿನ ಅಂದರೆ ಸರ್, ಇನ್ನೊಮ್ಮಿಗೆ ನನ್ನ ಹುಡುಕಾಡ್ಕೊಂಡು ನೀನೇ ನಿಂದ್ರಪ್ಪ ಅಂತ ನನಗೆ ಎಷ್ಟೋ ಇದನ್ನು ಮಾಡಿರ್ಬೇಕು ಸರ್. ಅವ್ರು ಅಂಥದ್ದು ಇದನ್ನು ಮಾಡ್ಬೇಕಂತ ಸರ್ ಇದನ್ನು ಮಾಡ್ಯಾನ ನೋಡಿರಿ. ಹೊಳೆ ನಮ್ಮ ಊರಾರ ಅಂದರೆ ಇವು ಬಡವರು ಭಾಳ ಅದಾರೆ ಸರ್, ಅವ್ರೂ ಸ್ವಲ್ಪ ಇದನ್ನ ಮೇಲೆ ಈಗ ಎಷ್ಟೋ ಮಂದಿ ಪ್ಲಾಟ್ ಇಲ್ಲರಿ ಅವ್ರಿಗೆ ಅದು ಎಲ್ಲ ಪಂಚಾಯತಿಂದ ಬಂದಿದ್ದು ಎಲ್ಲ ಅವ್ರಿಗೆ ಸವಲತ್ತು ಇದನ್ನು ಮಾಡಿಕೊಟ್ಟಿನ ಸರ್. ಇದೊಂದು ಇದಕ್ಕಾಗಿ ಅವರು ನನ್ನ ಕೂಡಿಕೊಂಡು ನಿಂದಿರ್ಸ್ಯಾರ ಎಲ್ಲರೂ ಕೂಡ ರೈತರು ಹೊಳೆ ನಮ್ಮ ಬಡ ಉದ್ದೇಶರು ಎಲ್ಲರೂ ಕೂಡ ಆಯ್ಕೆ ಮಾಡ್ಯಾರ ಸರ್. ಅದಕ್ಕೆ ನಾವು ನಿಂತೇ ಇದನ್ನು ಮಾಡಿದ್ದೆ ನೋಡ್ರಿ ಸರ್. ಹಾಗೆ ಕೋಟ್ ಏನೋ ಅಡ್ಡಾಡ್ತಾನೆ ಮಾಡ್ತಾನೆ ಅನ್ನೋದಕ್ಕೋಸ್ಕರ ಅವನ್ನ ನಿಂದಿರ್ಸೈತೆ. ಇಲ್ಲ ಯಾವುದೋ ಒಂದು ಈಗ ಅವನ ಕೆಲಸ ಅವ್ನ ವೃತ್ತಿ ಒಳಗೆ ಮಾಡ್ತಿದ್ದ, ಅವ್ನ ವೃತ್ತಿ ಒಳಗೆ ಈಗ ಪ್ಯಾಸೆಂಜರ್ ರಿಕ್ಷಾ ಇದನ್ನು ಮಾಡ್ತಿದ್ದ. ಪ್ರತಿಯೊಬ್ಬರು ಯಾರೇ ಎದಕ್ಕೆ ಒಂದು ರಾತ್ರಿ ಒಳಗೆ ಫೋನ್ ಹಚ್ಚಲಿ ಹಿಂಗೆ ಹಾಸ್ಪಿಟ್ಲಿಗೆ ಅದು ಹೋಗೋದೈತಂದ್ರೆ ಹ್ಞೂ ನಡ್ರಿ ಹೋಗೋಣ. ಆ ಟೈಮ್ನಾಗ ಮತ್ತೆ ಇಲ್ಲಿ ನಮ್ಮ ಬಸ್ಸಿಂದು ಸೌಕರ್ಯ ಇಲ್ಲ ರೀ, ಯಾವುದಕ್ಕೆ ಒಂದು ಕೆಲಸಕ್ಕೆ ಹೇಳಿದ್ರು ನಡ್ರಿಪ್ಪ ಬರ್ತೇನೆ ಅಂತೇಳಿ ಬಂದು ಸ್ಪಂದಿಸ್ತಾನೆ. ಯಾವುದೋ ಒಂದು ಕೆಲಸಕ್ಕೆ ಆಗಲಿ. ಎಷ್ಟು ವರ್ಷದಿಂದ ಮಾಡತ್ತಾರೆ ಸರ್ ಅವ್ರು ಸಮಾಜ ಸೇವೆ? ಸಮಾಜ ಸೇವೆ ರೀ ಈಗ ಅವರು ತಿಳುವಳಿಕೆ ಬಂದಾಗಿಂದ ಶಾಲೆ ಏನು ಬಿಟ್ಟರಲ್ಲ ಶಾಲೆ ಬಿಟ್ಟಾಗಿಂದ ಇದೇ ಕೆಲಸ. ನಾವು ಒಟ್ಟಿಗೆ ಊರಾಗ ಯಾವುದೋ ಒಂದು ಫಂಕ್ಷನ್ ಆಗಲಿ ಫಂಕ್ಷನ್ ಒಳಗೆ ನಿಂತು ಮಾಡೋದು, ಆ ಬಳಿಕ ಒಂದು ಯಾವುದೋ ಒಂದು ಕೆಟ್ಟ ಇದಾಗಲಿ ಏನೋ ಪ್ರತಿಯೊಂದು ಕೆಲಸಕ್ಕೂ ನಡ್ರಿ ಮುಂದೆ ಹತ್ತು ವಯಸ್ಸು ಬರ್ತೀವಿ ನಾವು. ಹಿಂಗೆ ಅದಕ್ಕೋಸ್ಕರ ಎಲ್ಲರೂ ಊರನ್ನಾರು ಕೂಡ ಒಗ್ಗಟ್ಟಾಗೆ ಅವನ್ನ ಅಭ್ಯರ್ಥಿ ಮಾಡಿ ನಿಂತಿರ್ತೀನಿ. ತಮ್ಮ ಹೆಸರು? ಎಲ್ಲ ಕೂಡ ಶಿವನಗೌಡ್ರಿ ಸರ್. ನಮ್ಮ ಹೆಸರು ಮಹಂತೇಶ್ ಗೌಡ ಶಿವನಗೌಡ್ರಿ ಅಂತೇಳಿರಿ. ನಮ್ಮ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾವು ಗೊಂಗುಡಿಕೊಪ್ಪ ಹಾಗೂ ಸೋಮಾಪುರದಿಂದ ಎರಡನೇ ವಾರ್ಡಿನ ಅಭ್ಯರ್ಥಿಯಾಗಿ ನಾವು ಕಲ್ಲಪ್ಪ ಮಲ್ಲಪ್ಪ ಕರಿಕಟ್ಟಿ ಅಂತೇಳಿ ಟ್ರೆಕ್ಕಿಂಗ್ ಚಿಹ್ನೆಗೆ ನಾವು ಈ ಸಲ ವೋಟಿಂಗ್ ಇದು ಮಾಡಿದ್ದೀವಿ ರೀ. ನಾವು ಯಾಕಂದರೆ ಇಷ್ಟು ದಿನ ನಾವು ಇಲ್ಲಿ ಕ್ಯಾಂಡಿಡೇಟ್ ಕೊಟ್ಟಿರ್ಕಿಲ್ಲ, ಎಲ್ಲರೂ ನಮ್ಮ ಎರಡು ಊರು ಒಂದು ಅಂತೇಳಿ ನಾವು ಇದು ಮಾಡಿದ್ವಿ. ಈಗೇನಾಗ್ಬಿಡತ್ತೆ, ನಾವು ಏನೇ ಸಮಸ್ಯೆ ಬಂದರೂ ಪಕ್ಕದೂರಿಗೆ ಹೋಗ್ಬೇಕಾಯ್ತು. ನಾವು
ಒಂದು ಚರಂಡಿ ವ್ಯವಸ್ಥೆ ಆಯ್ತು, ಮಳೆ ಆದ್ರೆ ಆಯ್ತು, ರೇಷನಿಗೆ ಆದ್ರೆ ಆಯ್ತು, ಕುಡಿಯೋಕೆ ನೀರು ಬೇಕಂದ್ರೂ ಸೋಮಾಪುರಕ್ಕೆ ಹೋಗ್ಬೇಕಾಯ್ತು ಹಿಂದೆ. ಈಗ ನಾವೇನು ಮಾಡಿದ್ವಿ, ನಮ್ಮೂರಿಂದ ಅಭ್ಯರ್ಥಿ ನಮಗೆ ಬರಲಿ, ಇಷ್ಟು ನಾವು ಹಿಂದೆ ಮಾಡಿಸ್ಕೊಟ್ಟಿದ್ದು ನಮ್ಗೆ ಆಗಲಿಲ್ಲ. ಎಷ್ಟೋ ಜನ ನಾವು ಆಯ್ಕೆ ಮಾಡಿಕೊಟ್ಟಿವಿ, ನಮ್ಮೂರಿಗೆ ಏನು ಕೆಲಸ ಆಗಲಿಲ್ಲ. ಒಂದು ನಮ್ಮ ಬಡವ್ರಿಗೆ ಆಗ್ತಿತ್ತು, ಬಡವ್ರಿಗೆ ಆಗಿದ್ರು ಒಂದು ಜನತಾ ಪ್ಲಾಟ್ ಮಾಡಿಸ್ಕೊಡಂತೆ ಎಷ್ಟೋ ಜನಗಳಿಗೆ ಅಡ್ಡಾಡ್ತಾರೆ, ಯಾರು ಒಬ್ಬರು ನಮಗೆ ತಲೆಗೆ ತೋಳಿಲ್ಲ ಅದನ್ನು. ಈಗ ನಮ್ಮೂರಿಂದ ಇನ್ನೊಬ್ಬರ ಕಡೆ ಹೋಗಿ ನಾವು ಸೇರೋ ಅನ್ನೋದು ಬೇಕಾಗಿಲ್ಲ. ನಮ್ಮೂರನ್ನು ಒಂದು ಅಭ್ಯರ್ಥಿ ನಮಗಿರಲಿ, ಯಾಕಂದ್ರೆ ನಾವು ನಿಂದಿರ್ಸೋ ನಮ್ಮೂರನ್ನು ಹಿರಿಯರು ಎಲ್ಲ ಸೇರ್ಕ್ಯಾರ ಹಿರಿಯರ ಸಮ್ಮುಖದಲ್ಲಿ ಎಲ್ಲ ಮಾತಾಡ್ಕೊಂಡು ಒಬ್ಬ ನಮ್ಮ ಹುಡುಗನ ನಾವು ಮಾಡೋಣ ಅಂತೇಳಿ ನಾವು ನಿಂದಿರ್ಸೇವಿ ಸಲ. ಒಂದು 225 230 ವೋಟಿಂಗ್ ಐತ್ರಿ, 230 ವೋಟಿಂಗ್ ಐತೆ ನಮ್ದು. ನಾವು ಪಕ್ಕದ್ರಿಗೆ ಹೋದ್ರೆ ಈಗ ಎಲೆಕ್ಷನ್ ಅಂದ್ರೆ ನಮ್ದು 2ನೇ ವಾರ್ಡ್ ಅಂದ್ರೆ, ಈಗ ನಮ್ಮ ಗೊಂಗಡಿಕೊಪ್ಪ ಒಂದು ವಾರ್ಡ್, ಸೋಮಾಪುರ ಅರ್ಧ ಊರು 2ನೇ ವಾರ್ಡಿಗೆ ಸೇರತ್ತೆ ಈಗ ನಮ್ದು. ಅದನ್ನು ತೊಗೊಂಡು ನಾವಿಲ್ಲಿ ವೋಟಿಂಗ್ ಮಾಡ್ಬೇಕು, ಇದು ನಾವು ಎಲೆಕ್ಷನ್ ಮಾಡ್ಬೇಕೈತೆ. ಈಗ ನೋಡ್ರಿ, ನಮ್ಮೂರಾಗ ಸಾಲಿ ಐತಿ, 1ರಿಂದ 5ನೇ ಕ್ಲಾಸ್ ಲಾಸ್ಟ್ ಇಲ್ಲಿ. ಹಾಂ ರೀ, ಇಲ್ಲಿಂದ ಮಳೆ ಹತ್ತಿರ ಈಗ ಹುಡುಗರು ಹೋಗ್ಬೇಕಾದ್ರೆ ಸಾಲಿಗೆ ನಡ್ಕೊಂತ ಹೋಗ್ಬೇಕು, ಈಗ ಹೊಲವರಿ ರೋಡ್ ಇಲ್ಲ. ಈ ರೌಂಡ್ ಹೋದ್ರೆ ಹಿಂಗೆ ಹೊರಗಡೆ ಹೋದ್ರೆ 3 ಕಿಲೋಮೀಟರ್ 4 ಕಿಲೋಮೀಟರ್ ಹೋಗಿ ಕೊಟ್ಟರು ರೋಡ್ ಹಿಡ್ಕೊಂಡು. ಇಲ್ಲಿಂದ ಹೋದ್ರೆ ಒಳಗಡೆಯಿಂದ ಹೋದ್ರೆ 1/2 ಕಿಲೋಮೀಟರ್ ರೋಡ್ ಮಾಡೋಕ್ಕೆ ಯಾರು ತಯಾರಿಲ್ಲ. ಹಿಂದಿನ ಮೆಂಬರ್ಗಳು ಎಲ್ಲ ಹೇಳಿದ್ವಿ, ಹಾಂ ಹೇಳಿದ್ರೆ ಯಾರೊಬ್ಬರು ಅರ್ಥ ಮಾಡ್ಕೊಳ್ಳಿಲ್ಲ. ಹುಡುಗರು ಕಷ್ಟ ನೋಡಲಿಲ್ಲ, ತಮ್ಮದು ಅಷ್ಟ ಮಾಡ್ಕೊಂಡ್ರು ಯಾರಾದರೂ. ತಮ್ಮೂರಿನ ತಾವು ತೊಗೊಂಡ್ರೆ ಏ ಮುಂದಿನ ಊರ್ದು ಬಂದ ನೋಡ್ಕೊಂಡು ನಡಿ ಮುಂದೆ ಅನ್ನೋ ಲೆವೆಲ್ಗೆ ಆದರೆ ಎಲೆಕ್ಷನ್ ಬಂದಾಗ ಕೈ ಮುಗಿಯೋಕೆ ಬರ್ತಾರೆ ಹೊರತು ಯಾವನು ಕೆಲಸ ಮಾಡಿಕೊಳಕ್ಕೆ ಬರಲಿಲ್ಲ. ಅವ್ರಿಗೆ ಯಾರು ನಾವು ಈಗ ನೋಡಿದಾರೆ ನಮ್ಮನ್ನು ಯಾರಿಗಾರು ಅಯ್ಯೋ ಅನ್ಬೋದು ಈಗ, ಏ ಹೌದು ಬಿಡು ಆ ಥರ ಮಾತಾಡಿ ಅನ್ಕೋಬೋದು. ನಮ್ಗೆ ಅದು ಬೇಕಾಗಿಲ್ಲ, ಯಾಕೆ ನಮ್ಮ ಕೆಲಸ ಆಗ್ಬೇಕಾಯ್ತು. ನಮ್ಗೆ ನಮ್ಮ ಹುಡುಗರಿಗೆ ಒಂದು ವ್ಯವಸ್ಥೆ ಆಗಬೇಕು, ಹುಡುಗರು ಶಾಲೆ ಹುಡುಗರಿಗೆ ಗಟರ ವ್ಯವಸ್ಥೆ ಆಗ್ಬೇಕು, ನೀರು ಹೋಗುವಂಥದ್ದು ಮಳೆ ಆದರೆ ಮನೆ ಹತ್ತಕ್ಕೆ ನೀರು ಹತ್ತತ್ತಿ ಹೋಗ್ತಾವೆ. ವ್ಯವಸ್ಥೆ ಆಗ್ಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಬೇಕು, ಬೀದಿಗೆ ಒಂದೊಂದು ಲೈಟ್ ಬರ್ಬೇಕು. ಹೌದ್ರಿ, ಮನೆ ಅಂತ್ಯಕ್ಕೆ ಒಂದೊಂದು ಲೈಟ್ ಬರ್ಬೇಕು ಹಿಂಗೆ ಬೀದಿಗೆ, ಅವಕ್ಕೂ ವ್ಯವಸ್ಥೆ ಇಲ್ಲ. ಎಲ್ಲನೂ ಇಂಥವು ಗ್ರಾಮಗಳಿಗೆ ಬಂದಂಥ ಶೌಚಾಲಯ ಇಲ್ಲ. ಒಂದೊಂದು ಊರಿಗೆ ಅಂದ್ರೆ ಒಂದು ಶೌಚಾಲಯ ಇರ್ಬೇಕು ರೀ, ಹೆಣ್ಮಕ್ಳಿಗೆ ಒಂದು, ಗಂಡು ಮಕ್ಳಿಗೆ ಒಂದು, ಯಾವುದಿಲ್ಲ. ಅದು ನಾವು ಅದನ್ನು ಅವ್ರು ಅದನ್ನು ನಾವು ಅದನ್ನು ಕೇಳ್ತೇವೆ, ನಮಗೆ ಇಂಥ ಮಾಡಿಕೊಡ್ರಿ, ಈಗ ನಮ್ಮೂರಿಂದ ನಾವು ಕೆಂಡೆ ನಿಂದಿರ್ಸೀವಿ, ಅದನ್ನು ನಾವು ಮಾಡಿಕೊಡ್ರಿ ಅಂತ ನಾವು ಕೇಳ್ತೇವೆ. ಕೊಟ್ಟಿಲ್ಲ ಅಂದ್ರೆ ನಾವು ಮತ್ತೆ ಮುಂದೆ ಮಾತಾಡ್ತೇವೆ ಅವರಿಗೆ, ಕೆಟ್ಟದಾಗಿವತ್ತು ಹೇಳ್ತೇವೆ ನಾವು. ಯಾಕಂದ್ರೆ ಊರ ಮಂದಿ ಕೂಡಿ ಹಿರಿಯರ ಸಮ್ಮುಖದಲ್ಲೇ ಇವ್ನು ನಿಂದಿರ್ಸೇವೆ ನಮಗೆ, ಅದನ್ನು ನಾವು ಕೇಳ್ಕೊಂಡಿವ ಮುಂದೆ ಏನು ಆರಿಸಿ ಬಂದಾನ ಅಂದರು ನಾವು ಇಂಥ ಅಭಿವೃದ್ಧಿ ಕೆಲಸ ಮಾಡಿರಪ್ಪ ಅಂತೇಳಿ ಕ್ಯಾರ ಮಾಡಿಕೊಟ್ಟು ಇದೊಂದು ಸಲ ಅವನು ಚೆನ್ನಾಗಿ ಏನಾಯ್ತಲ್ಲ ಅಭಿವೃದ್ಧಿ ಕೆಲಸ ಮಾಡ್ತಂತ ಎಲ್ಲರಿಗೆ ಹಿರಿಯರಿಗೆ ಅಥವಾ ಹುಡುಗರಿಗೆ ಅಥವಾ ಅಕ್ಕತಂಗಿರಿಗೆ ಅಥವಾ ತಾಯಂದಿರಿಗೆ ಅಥವಾ ಪ್ರಾಮಾಣಿಕ ಹೋಗಿ ಮಾತು ಕೊಟ್ಟಾನ. ಅದರಿಂದ ಇಂಥ ಎಲ್ಲ ಕೆಲಸ ಮಾಡಿಕೊಡ್ತಾನೆ ಅಂತ ಮಾತು ಕೊಟ್ಟಾನ. ಇದೊಂದು ಸಲ ನಮ್ಮ ಚಿನ್ನಿ ಏನೈತೇಳಿ ಟ್ರಕ್ಕಿನ ಗುರುತು ಅವನು ಕಲ್ಲಪ್ಪ ಮಲ್ಲಪ್ಪ ಕ್ರಿಕೆಟ್ ಅಂತೇಳಿ ಅವ್ನ ಗುರುತು ಟ್ರಕ್ ಐತೆ ರೀ. ಟ್ರಕ್ಕಿನ ಚಿನ್ನಿಗೆ ಇದೊಂದು ಸಲ ಓಟ್ ಕೊಟ್ಟು ಬಹುಮತದಿಂದ ಆರಿಸ್ತಾ ಬರ್ಬೇಕಾಗಿ ವಿನಂತಿ ಮಾಡ್ಕೊಳ್ತೀನಿ ರೀ.